जगळूरिनल्लि डॉक्टर साहिल मळिगे शुभारंभ। दावणगेरे जिल्लेय जगळूरिनल्लि डॉक्टर साहिल समग्र सुस्थिर सावयव कृषि सलहा मत्तु परिकर माराट केंद्रक्के विद्युक्त चालने नीडलायितु। राजेंद्र प्रसाद रस्तेयल्लिरुव एनएमसि होटेल हत्तिर पीएलडी बैंक एदुरु आरंभिसलागिरुव मळिगेय पूजा कार्यक्रमदल्लि हलवु गण्यरु पाल्गोंडिद्दरु। जिला पंचायत माजी सदस्यराद पालय्य परशिवय्य स्वामीजी रैतरु हितैषिगळु भागवहिसि शुभ हारैसिदरु। ई संदर्भदल्लि सावयव कृषि बग्गे महादेव दिद्दिगे अवरु विद्यार्थिगळिगे हागू सार्वजनिकरिगे अमूल्य माहिति नीडिदरु। अदे मुख्यवा ना ना ट्रेनिंग को सुमार नमुन ब्रांच दावणगेरे जिले ब्रांच नमस महादेवप अंत ना हलियवर जगलूर तालूक दिखेवर दाव दावणगेरे नम कल नानू कूड़ा मेस्ट आगे केस सर नमु बी ए सोशल टीचर आगे वर्क सुमार नाक वर्ष नान वर्क सर टीचर आगे वर्क अलग वर बंदी सर सर ना इंदर बंद डॉक्टर के आर उचेगौर सवयव कृषि तक सैंटिस्टर कूड़ा हल्ली रईत मग और नम गुरु युवा कृषि मत ना बेदे कारण नम उद्देश सर अंतर्रे हल्ली अतक अल हल्ली अतक विचार कृषि कृषि उद्यम अतक यारू माता ऐन असट कृषि असटे नम मकल यहाँ बेसको नमस्कार भूमि मुख्य दुर्गड्रपली तेरे भूमि मुख्यल एक्रे फलवत्ते मैं नमी आहार आगे जगलूर तालूक मोदी हास्पिटल मेडिकल शाप इवे बर मेडिकल गुड़िया मेले जीवन हाउदा सर आहार नम मकल के ना तक विचार ऐन सर अरे फलवत्त मणिंद बरतक ऐन आहार अब उत्कृष्ट आहार इन बैंक अवेरने तरतक मणिगे मूर् गुण भौतिक जैविक मत रसायनिक भौतिक गुण मणु मेदवा मृदू बेर अभिवृद्धि चेना सर सर जैविक गुण सूक्ष्मणुजीवी अभिवृद्धि एरे अभिवृद्धि चेना अरे सूक्ष्मणुजीवी आहार त्याज्य सस्टेनबल अग्रिकलर मे सुर कृषि सुस्थिर बदक कटे सुस्थिर कृषि सूक्ष्मणुजीवी आहार त्याज्य सस्यजन्य प्राणीजन्य त्याज्य अरे सस्य कस कड्डी कस कड्डी लक्ष्मी अंत ना डिसेंबर 11 2017 ना मोदी आवरण मेरे नम देश प्रधानमंत्री आवरण मेरे वो प्राजेक्ट सब्मिट मी नम ट्रस्ट कड़ी राज्य कृषि अभियान ट्रस्ट अंत नो महादेवप अंत नु ना डिसेंबर ना आर्टिकल रेटअप पत्रिके लक्षांतर कोटि रासायनिक रसगोबर मत कृमिनाशक विषवर्तुल नम बदकिन अवनति नम नाव सरकार सुमार पत्रिक बंत संयुक्त कर्नाटक मदद बंत राज्य आर्टिकल बंद मेले आर्टिकल नम देश प्रधानमंत्री कल्स को अली नम कृषि भवन न्यू दिल्ली प्राजेक्ट सब्मिट आर्गेनिक फार्मिंग कम नेचुरल फार्मिंग मणिगे मरुजीवन मणिगे मरुजीव मणिगे मरुजीव अभिवृद्धि समग्र कृषि रैतर बर इबूर व्यवसाय
ವ್ಯವಸಾಯ ಉದ್ಯಮ ಅಂತ ತಿಳ್ಕೊಂಡ ಯಾರು ನಾವು ಮುಂದೆ ಬರ್ತಾರೋ ವ್ಯವಸಾಯ ಎಷ್ಟು ಎಕರೆ ಭೂಮಿ ಐತೆ ಅನ್ನೋ ಮುಖ್ಯ ಅಲ್ಲ ಎಷ್ಟು ಎಕರೆ ಫಲವತ್ತತೆ ಮಣ್ಣು ಮೊದಲು ಹೇಳಿ ನಿಮಗೆ ಫಲವತ್ತತೆ ಮಣ್ಣಿನ ಲಕ್ಷಣ ಮೂರು ಒಂದು ಭೌತಿಕ ಮತ್ತೊಂದು ಜೈವಿಕ ಮತ್ತೊಂದು ರಾಸಾಯನಿಕ ಮೃದುವಾಗಿ ಮೃದುವಾಗಿರುತ್ತೆ ಬೇರುಗಳ ಅಭಿವೃದ್ಧಿ ಚೆನ್ನಾಗಬೇಕು ಜೈವಿಕ ಗುಣದಲ್ಲಿ ಸೂಕ್ಷ್ಮ ಜೀವಿಗಳ ಅಭಿವೃದ್ಧಿ ಮತ್ತು ಎರೆಹುಳ ಅಭಿವೃದ್ಧಿ ಸತ್ತರ ಸೂಕ್ಷ್ಮ ಜೀವಿಗಳು ಎರೆಹುಳುವಿನ ಆಹಾರ ಒಂದು ಎರೆಹುಳ ತಮ್ಮ ತೂಕದ 5% ಸಾಮರ್ಥ್ಯ ಸಂಪರ್ಕ ಮಾಡುತ್ತೆ ಒಂದು ಎರೆಹುಳ ಇದೆ ಬ್ರೆಂಡ್ ಆಫ್ ಫಾರ್ಮರ್ ಎರೆಹುಳ ಅವರು ಮಾಡಿದಾಗ ಅಷ್ಟೇ ಓದಿದ್ರಿ ಇವತ್ತು ಅದನ್ನು ಇಂಪ್ಲಿಮೆಂಟ್ ಮಾಡ್ತಾರೆ ನಮ್ಮ ತೋಟಗಳಲ್ಲಿ ನೋಡ್ತಾ ಇರೋ ತೋಟಗಳು ಎರೆಹುಳ ಯಾಕೆ ಕಾಣ್ತಾ ಇಲ್ಲ ಯಥೇಚ್ಛವಾಗಿ ರಾಸಾಯನಿಕ ರಸಗೊಬ್ಬರ ಮತ್ತು ಕ್ರಿಮಿನಾಶಕಗಳ ಪ್ರಯೋಗದಿಂದ ನಾವು ಏನಾಯ್ತು ಭೂಮಿ ಬರಡ ಆಯ್ತು ಎರೆಹುಳ ಬಿತ್ತು ಸರ್ಫೇಸ್ ಆಡ್ ಆಯ್ತು ಭೂಮಿ ನೀರು ಇಂತಾ ಇಲ್ಲ ಈ ಬೇಸ್ ಮೇಲೆ ನಾವು ತರಬೇತಿ ಮತ್ತು ತೋಟದಲ್ಲೇ ಪಾಠ ಕಾರ್ಯಕ್ರಮ ಮಾಡ್ತರು ನಮ್ಮ ಕಡೆಯಿಂದ ಸುಮಾರು ಸರ್ ದಾವಣಗೆರೆನಲ್ಲಿ 4 ವರ್ಷ ಆಯ್ತು ನಾವು ಸ್ಟಾರ್ಟ್ ಮಾಡಿ ಸಾವಯವ ಕೃಷಿ ಮಾಹಿತಿ ಮತ್ತು ತರಬೇತಿ ಕೇಂದ್ರ ಒಂದು 25,000 ಜನ ರೈತರು ನಮ್ಮ ಕಡೆಯಿಂದ ಟ್ರೈನಿಂಗ್ ತಗೊಂಡ್ರು ಸರ್ ಸುಮಾರು ಒಂದಲ್ಲ 16 ಜಿಲ್ಲೆಯಿಂದ ನಮ್ಮ ತರಬೇತಿ ಕೇಂದ್ರಕ್ಕೆ ಬರ್ತಾರೆ ತೋಟದಲ್ಲೇ ಪಾಠ ಮಾಡಿ ಕಾರ್ಯಕ್ರಮ ಮಾಡ್ತೀವಿ ಮಣ್ಣಿಗೆ ಮರುಜೀವ ಹೆಂಗೆ ಅಂತ ಹೇಳಿ ನಮ್ಮಲ್ಲಿ ಇರತಕ್ಕಂತವರು ಅಗ್ರಿ ಮುಗಿಸಿರತಕ್ಕಂತ ಬಿಎಸ್ಸಿ ಅಗ್ರಿ ಡಿಪ್ಲೊಮಾ ಅಗ್ರಿ ಯಾರಾದರೂ ಕೂಡ ಬಂದು ನೀವು ಸಾಕಷ್ಟು ಮಾಹಿತಿ ತಗೋಬೋದು ಗೊತ್ತಾಯ್ತಾ ನಿಮ್ಮ ಮನೇಲಿ ಹೇಳ್ಬೇಕು ಈ ವಿಚಾರ ಹೆಂಗೆ ಅಂದರೆ ವಿಷಮುಕ್ತ ಆಹಾರ ವಿಷಮುಕ್ತ ಆಹಾರ ತಿನ್ನೋದ್ರಿಂದ ನಮ್ಮ ಫರ್ಟಿಲಿಟಿ ಇನ್ ಫ್ಯೂಚರ್ ಇದೇ ನಾವು ಇದೇ ಕಂಟಿನ್ಯೂ ಆಯ್ತಪ್ಪ ಅಂದ್ರೆ ರಾಸಾಯನಿಕ ರಸಗೊಬ್ಬರ ಬಳಸ್ತಾ ಇದ್ರೆ ಮುಂದಿನ ಜನಾಂಗದ ಬಹಳ ಕಷ್ಟ ಆಗುತ್ತೆ ಹೌದಾ 25-30 ವರ್ಷಕ್ಕೆ ಸ್ಟ್ರೋಕ್ ಹಾರ್ಟ್ ಅಟ್ಯಾಕ್ ಹೌದಾ ಸರ್ ಈ ಮಕ್ಕಳಿಗೆ ಈ ರೆಸ್ಪೆಕ್ಟು ಇಮ್ಯುನಿಟಿ ಇಲ್ಲ ಇವತ್ತು 20-25 ವರ್ಷದಿಂದ ನಮ್ಮ ಬದುಕು ಹೆಂಗಿತ್ತು ನೀರನ್ನ ಭೂಮಿಯಿಂದ ನೇರೋಗಿ ಬಿಟ್ಕೊಲ್ಲ ತುಂಬ ಚೆನ್ನಾಗಿದೆ ಫಿಲ್ಟರ್ ನೀರು ಎಷ್ಟು ಸುರಕ್ಷಿತ ಹೌದಾ ಸರ್ ಬಾಟ್ಲ್ ನೀರು ಎಷ್ಟು ಸುರಕ್ಷಿತ ಹೌದಾ ಸರ್ ನೀರು ಕಲುಷಿತ ಆಯ್ತು ಗಾಳಿಯನ್ನು ಕಲುಷಿತ ಮಾಡಿದ್ವಿ ಹೌದಾ ಇದೆಲ್ಲ ಕಾರಣ ನೋಡು ಮಾಸ್ಕಿಗೆ ನೋಡೋ ಪರಿಸ್ಥಿತಿ ಒಂದು ಒಂದು ವೈರಸ್ಸಿಂದ ಹೌದಾ ಯಾಕೆಂದ್ರೆ ನಮ್ಮಲ್ಲಿ ಇಮ್ಯುನಿಟಿ ಇಲ್ಲ ರೋಗ ನಿರೋಧ ಶಕ್ತಿ ನಮ್ಮ ಬಾಡಿಗೆ ಇಲ್ಲ ನಾವು ತಿಂತಕ್ಕಂಥ ಆಹಾರದಲ್ಲಿ ಶಕ್ತಿ ಇಲ್ಲ ಹಂಗಾಗಿ ಎಲ್ಲದೂ ಬರೋದು ಕೂಡ ಮಣ್ಣಿಂದ ಹೌದಾ ಯಾವುದೇ ಒಂದು ಉದ್ಯಮ ಸ್ಟಾರ್ಟ್ ಆಗಬೇಕು ಅಂತಂದ್ರೆ ಮಣ್ಣಿಂದ ಯಾವುದೇ ತಗೊಳ್ಳಿ ಒಂದು ವಾಚ್ ತಗ ಬಟ್ಟೆ ತಗ ಒಂದು ಟ್ರ್ಯಾಕ್ಟರ್ ತಗ ಒಂದು ಯಾವುದೇ ತಗ ಕಾರ್ ತಗ ಎಲ್ಲದು ಮಣ್ಣಿಂದ ತಾನೆ ನಾವು ಕೊನೆಗೆ ಹೋಗೋದು ಮಣ್ಣಿಗೆನೆ ಸರಿ ಒಂದು ತಂಬುಗಳಿದೆ 33 ಒನ್ ರೇಷಿಯೋದಲ್ಲಿ ವ್ಯವಸಾಯ ಮಾಡೋದು ಸರ್ ಸಾಹೇಬ್ರೆ 31 ಎಕರೆ ಡಿವೈಡ್ ಮಾಡೋಕ್ಕಂದ್ರೆ ಒಂದು ಫ್ಯಾಮಿಲಿ ಕನಿಷ್ಠ ಅಂತಂದ್ರು ಸರ್ ಒಂದು ವರ್ಷದಲ್ಲಿ ಡಿವೈಡ್ ಮಾಡ್ಕೊಂಡ್ರೆ ನಾವು ಇದ್ರ ಬಗ್ಗೆ ಟ್ರೈನಿಂಗ್ ಕೊಡ್ತೀವಲ್ಲ ಸರ್ ತರಬೇತಿ 33% ಆಹಾರ ಬೆಳೆ ಇರಬೇಕು 1 ಎಕರೆಯಲ್ಲಿ 1 ಫ್ಯಾಮಿಲಿ ಅದ್ಭುತವಾಗಿರ್ತಕ್ಕಂಥ ಜೀವನ ಕಲಿಯಬಹುದು 33% ಆಹಾರ ಬೆಳೆ 33% ತೋಟಗಾರಿಕೆ ಅಥವಾ ವಾಣಿಜ್ಯ ಬೆಳೆ 33% ಸುತ್ತಂಚಿನ ಬೆಳೆಗಳು ಅಂದರೆ ಆಗ್ರೋ ಫಾರೆಸ್ಟ್ ಸೋಷಿಯಲ್ ಫಾರೆಸ್ಟ್ ಒಂದು 100 ಗಿಡ ಹಾಕ್ಬೋದು ಸರ್ ಕನಿಷ್ಠ 40-50 ಗಿಡ ಹಾಕಿದ್ರು ಕೂಡ ಒಂದು 20-25 ವರ್ಷದ ಅವಧಿಯಲ್ಲಿ ಒಂದು ಗಿಡದ ಬೆಲೆ ಸುಮ್ಮನೆ ಮಳೆಗಾಲದ ನೆಟ್ಟರು ಬರ್ತದೆ ಸರ್ ಇವತ್ತೇನಾಗೈತಿ ಹಾಕಿದ್ರೆ ಮೆಕ್ಕೆಜೋಳ ಯಾವುದೋ ಒಂದು ಮಾಡೋದು ಎಲ್ಲರಂತೆ ನಾವು ಈ ನಾಲೆಡ್ಜ್ ಫಸ್ಟ್ ನಾಲೆಡ್ಜಿಂದ ವ್ಯವಸಾಯ ಮಾಡಬೇಕು ಫಸ್ಟ್ ನಾಲೆಡ್ಜ್ ದುಡ್ಡು ಆಮೇಲೆ ಹೌದಾ ಸರ್ ಕನಿಷ್ಠ ಅಂತಂದ್ರು ಆ ರೀತಿ 1 ಎಕರೆ ನಾವು 1 ಎಕರೆ ಜಮೀನಿನಲ್ಲಿ ಕೋಟ್ಯಾಂತರ ಸಂಪಾದನೆ ಮಾಡಲಿಕ್ಕೆ ಅವಕಾಶ ಇತ್ತು ಒಂದು ಎಕ್ಸಾಂಪಲ್ ಹೇಳ್ಬಿಡ್ತು ಇದು ನಮ್ಮ ಡ್ರೈ ಲ್ಯಾಂಡ್ ಅಲ್ಲ ಸರ್ ಗೋಡಂಬಿ ಮಾಡೋಕೆ 150 ಎಕರೆ ಮಾಡಿಸಿದ್ದೆ ನಾವು ಕಡಬೇರಿ ಅಂತಲ್ಲ ಕಡೆಯಿಂದ ಬಾಣಹಳ್ಳಿ ಮಠ ಪೂಜ್ಯ ಪಂಡಿತಾಚಾರ್ಯರ ಆಶೀರ್ವಾದದಿಂದ ನಾವು 150 ಎಕರೆ ಮಾಡಿಸ್ತೀವಿ 150 ಎಕರೆ ಕಡಿಮೆ ಕಡಿಮೆ ಇತ್ತು ದೇವಸ್ಥಾನ 15-20 ಇವತ್ತು ಗೊತ್ತಾಗಲ್ಲ 15-20 ಕೋಟ್ಯಾಂತರ ರೂಪಾಯಿ ಸಂಪಾದನೆ ಅಂದ್ರೆ ಅಲ್ಲಿ ಏನಾಯ್ತು ಅಂದ್ರೆ ಒಂದು 50 ಜನ ಮುಂದೆ ಬಂದಾರೆ ಸರ್ ಒಂದೂರಿಂದ ಒಂದು 50 ಜನ ಮುಂದೆ ಬಂದಾರೆ ರೈತರು ಒಂದು ಗ್ರೂಪ್ ಇದೆ ಅಲ್ಲಿ ಧರ್ಮಸ್ಥಳ ಧರ್ಮಾಧಿಕಾರಿ ವೀರೇಂದ್ರ ಹೆಗಡೆಯವರು ಮತ್ತು ನಮ್ಮ ಟ್ರಸ್ಟ್ ಕಡೆಯಿಂದ ಸುಮಾರು 4-5 ಲಕ್ಷ ರೂಪಾಯಿಯಲ್ಲಿ ನಾವು ಸಹಾಯ ಮಾಡಿ ಶ್ರೀಗಂಧದ ಗಿಡ ಈ ಪೇರ್ಲ ಗಿಡ ಮತ್ತು ಗೋಡಂಬಿ ಗಿಡ ತರಿಸ್ಕೊಡ್ತೀವಿ ಆಗ್ತೀವಿ ಚೆನ್ನಾಗದಾವೆ ಒಂದ್ಸಲ ತಮ್ಮ ಹುಡುಗನ ಕರ್ಕೊಂಡು ನಿಮ್ಮ ಮಕ್ಕಳನ್ನು ಕರ್ಕೊಂಡು ತೋರಿಸ್ಕೊಂಡು ಬರ್ಬೋದು ಹಿಂಗೆ ಕ್ರಾಂತಿ ಅನ್ನೋದು ಒಂದು ದಿವಸಕ್ಕಾಗಲ್ಲ
ಯಾಕಂದ್ರೆ ನಾವು ಗಿಡ ಮರ ಬೆಳೆಸೋದ್ರಿಂದ ಆಮ್ಲಜನಕ ಪರಿಸ್ಥಿತಿ ಏನಾಗಿದೆ ನೋಡ್ರಿ. ಹೌದಾ ಹೌದಾ ಸರ್? ಪ್ರಕೃತಿ ನಮ್ಮ ಮಕ್ಕಳಿಂದ ಇವರೇ ನಮ್ಮ ಇವರ ಆಸ್ತಿ ಇದು ನಮ್ಮ ಸಮಾಜದ ಆಸ್ತಿಗಳು ಇವರು. ಹೌದಾ ಸರ್? ಕನಿಷ್ಠ ಅಂದ್ರೆ 12 ರಿಂದ 15 ವರ್ಷದಾಗ ನೀವು ತಿಳ್ಕೊಳ್ರಿ. ನೀವು ಈ ಶ್ರೀಗಂಧ ಒಂದು ಒಂದು ಎಕರೆನಲ್ಲಿ ಒಂದು 100 ಗಿಡ ಬೆಳೆ 100 ಗಿಡ ಬೆಳೆದದ್ದು ಈಗ 1089 × 40 ಗುಂಟೆ ಅಂತಂದ್ರೆ 43,000 ಚಿಲ್ಲರೆ ಆಗುತ್ತೆ ಗುಂಟೆ. ಡಿವೈಡ್ ಬೈ ಮಾಡ್ಕೊಂಡ್ರೆ 100 ಗಿಡ ಬೆಳೆದಿದೆ ಅಂತ 20 × 20 ರೀ. ಒಂದು 100 ಗಿಡ ಲೆಕ್ಕ ಹೇಳಿದ್ರು ಕೂಡ ಒಂದು ಗಿಡದಿಂದ ಕನಿಷ್ಠ ಅಂದ್ರು ಶ್ರೀಗಂಧ ಒಂದು 20 ಕೆಜಿ ಚೇಗು ಅಂತಿರು ಚೇಗು ಹಾರ್ಟ್ ಉಡ್ ಬರುತ್ತಲ್ಲ 20 ಕೆಜಿ. ಇವತ್ತು ನೀವು MSL ಅಗ್ರಿಮೆಂಟ್ ಮಾಡ್ಕೊಂಡ್ರೆ ಪಾಣಿನಲ್ಲಿ ಸೇರಿಸ್ಬಿಟ್ಟು ಮೈಸೂರು ಸೇಲ್ಸ್ ಇಂಟರ್ನ್ಯಾಷನಲ್ ಲಿಮಿಟೆಡ್ ಮಾಡಿಸಿದ್ರೆ ಅವಕಾಶ ಇದೆ. ಪಾಣಿನಲ್ಲಿ ಒಂದು ಕಾಲದಾಗೆ ನಮ್ಮ ಹೊಲದಾಗೆ ನಾವು ಶ್ರೀಗಂಧ ಬರುತ್ತೆ ಆಯಿತು ಇವತ್ತಲ್ಲ. ಅದಕ್ಕೆ ಅವೇರ್ನೆಸ್ ಕೊಡ್ತಕ್ಕಂಥದ್ದು ಇಂಪಾರ್ಟೆಂಟ್. 20 ಕೆಜಿ ಇಂದ 100 ಗಿಡ 100 × 20 ಎಷ್ಟು? 2,000. 2,000 ಗಿಡ ಆಯ್ತು. 20,000 ಗಿಡ ಆಯ್ತು. 2 ಅಲ್ಲ ಸರ್, 2,000 ಕೆಜಿ. 2,000 ಚೇಗು ಒಂದು ಇರುತ್ತೆ 2,000 ಕೆಜಿ ಇಂಟು 6,000 ಏನು ರೇಟ್ ಆಗುತ್ತೆ? 12 ಎಷ್ಟು? 1,20,00,000 ಸರಿಯಾ ಸರ್? ಒಂದು 100 ಗಿಡ ಇದ್ದರೆ ಅದ್ರ ಜೊತೆಗೆ ಗೋಡಂಬಿ ಇಲ್ಲ ಸರ್, ನೀರು ಜಾಸ್ತಿ ಬೇಕಿಲ್ಲ, ಒಂದು ಮಳೆಗಾಲ ದಾಟಿದ್ರೆ ಸರ್ ಗೋಡಂಬಿ ಕನಿಷ್ಠ ಅಂತಂದ್ರೆ 3 ವರ್ಷದ ಅವಧಿಯಲ್ಲಿ ಒಂದು ಗೋಡಂಬಿ ಗಿಡದಿಂದ ಕನಿಷ್ಠ 20 ಕೆಜಿ ನಾವು ವಾಗೋಡಂಬಿ ಮಿನಿಮಮ್ ನೀರು ಜಾಸ್ತಿ ಬೇಕು ಗೇರು. ಹೌದಾ ಸರ್? ಡ್ರೈ ಲ್ಯಾಂಡ್ ಅಲ್ಲಿ ಸಾಕಷ್ಟು ನೀವು ಒಳಗೆ ಏನಾದ್ರು ಬೆಳಕಾದ್ರು ಎಷ್ಟು 20 ಅಡಿ ದಾಯದಲ್ಲಿ ಶೇಂಗಾ ಅಕ್ಕಿ ಹೆಚ್ಚು, ರಾಗಿ ಅಕ್ಕಿ ಹೆಚ್ಚು, ಮರಳೆ ಅಕ್ಕಿ ಹೆಚ್ಚು, ನವಣೆ ಗಿರಿಗಳನ್ನು ಬೇಗ ಪ್ರಕೃತಿ ನಮ್ಮ ಕೊಡುಗೆ ಐತಲ್ಲ ಸರ್. ಒಂದು ಎಕರೆ ಮಾಡಿದ್ರೆ ಒಂದು ಎಕರೆನಲ್ಲಿ ಒಂದು ಊರಾಗ 100 ಜನ ರೈತರು ಇದ್ರೆ 100 ಎಕರೆ ಬದಲಾವಣೆ ಆಗ್ತಾ ಒಂದು ಊರು ನೋಡಿ 10 ಜನ ಬದಲಾವಣೆ ಆಗುತ್ತೆ, ನೆಕ್ಸ್ಟ್ ಊರಲ್ಲಿ 10 ಜನ ಬದಲಾವಣೆ ಆಗ್ತಾರೆ. ಅಂದರೆ ನಮ್ಮಲ್ಲಿ ಸಂಕಲ್ಪ ಮಾಡ್ತೀವಿ ಪ್ರಕೃತಿಗೆ ನಮ್ಮ ಕೊಡುಗೆ ಏನು, ನನ್ನ ಜೀವಿತಾವಧಿಯಲ್ಲಿ ನಾನು ಎಷ್ಟು ಗಿಡ ಬೆಳೆಸಿದೆ, ಈ ರೀತಿ ವಿಚಾರಗಳನ್ನ ನಮ್ಮ ಮಕ್ಕಳಿಗೆ ತಿಳಿಸ್ತಕ್ಕಂಥ ಭಾಳ ಮುಖ್ಯ. ಗೋಡಂಬಿ ಹೇಳಿದ್ದಲ್ಲ ಸರ್, 20 ಕೆಜಿ ಗೋಡಂಬಿ 20 ಕೆಜಿ 100 ರೂಪಾಯಿ ರಾ ಗೋಡಂಬಿ ಇದ್ದರೆ ಒಂದು ಗಿಡದಿಂದ ಒಂದು 100 ವರ್ಷ 20 ಕೆಜಿ ಅಂದರೆ 100 × 20 ಸರ್ 12×20 2,000 × 100 ರೂಪಾಯಿ 2,00,000 ಆಗುತ್ತಲ್ಲ ಸಾಧ್ಯತೆ ಅಂತ ಸರ್. ವ್ಯವಸಾಯದಲ್ಲಿ ಮಾಡಿದರೆ ಮೈಂಡ್ ಸೆಟ್ ಮಾಡ್ಕೊಂಡ್ರೆ ಇಲ್ಲಾಂದ್ರೆ ಸಾಧ್ಯತೆ ಐತಲ್ಲ ಸರ್. ಡ್ರೈ ಲ್ಯಾಂಡಲ್ಲಿ ಒಣ ಭೂಮಿನಲ್ಲಿ 2,00,000 ಬೆಳೆದಿದ್ದೆ ಒಳಗೇನೆ ಬೆಳಕಂತೀಯ ನಾನು ಹೇಳ್ತಿರೋದು 100 ವರ್ಷದ ನಂತರ ಸಾಧ್ಯತೆ ಐತಲ್ಲ ಸರ್. ಬಾರ್ಡ್ರಲ್ಲಿ ಒಂದು 60 ರಿಂದ 60 ಗಿಡ ಯಾವುದು ಈ ರಕ್ತ ಚಂದನ ಮಹಾಗಣಿ ಬೇಗ 60 ಗಿಡ ಆಗಿದೆ ಪ್ರಕೃತಿ ಕೊಡುಗೆ. ಒಂದು ಗಿಡದ ಬೆಲೆ 50,000 ಆರೈಕೆ 30 ಲಕ್ಷ ಡಿವೈಡ್ ಬೈ 20 ಲಕ್ಷ ಮಾಡ್ಬೋದಲ್ವಾ? ನೀವೆಲ್ಲ ನಿಮ್ಮ ತಂದೆ ತಾಯಿಗಳು ಎನ್ಕರೇಜ್ ಮಾಡ್ಬೇಕಷ್ಟೇ, ಏನಿಲ್ಲ. ನಿಮಗೆ ಗೊತ್ತಿಲ್ಲ ಅಂತಂದ್ರೆ ನಮ್ಮ ನಂಬರ್ ಇರ್ತದೆ, ನೀವು ಬರ್ಕೊಂಡು ಹೋಗಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಕ್ಕೆ ಹೇಳ್ರಿ. ಬಳಸೋದಕ್ಕಿಂತ ಮುಖ್ಯವಾಗಿ ಈ ಪ್ರಾಡಕ್ಟ್ ಬಳಸೋದಕ್ಕಿಂತ ಮುಖ್ಯವಾಗಿ ನಮ್ಮದು ಅವೇರ್ನೆಸ್ ತರ್ತಕ್ಕಂಥದ್ದು ಭಾಳ ಸಾಧ್ಯ. ನಮ್ಮ ಟ್ರಸ್ಟ್ ಕಡೆಯಿಂದ ಇವತ್ತು ನೀವು ಯೂಟ್ಯೂಬು ಫೇಸ್ಬುಕ್ಕಿಗೆ ಹೋದ್ರೆ ಡಾಕ್ಟರ್ ಸಾಯಿಲ್ ಅಂತ ಒಂದು ಮೈಕ್ರೋಬಿಲ್ಲ ಆಗ್ರೋಟೆಕ್ ನೋಡೋದು ಸಾಕಷ್ಟು ವಿಡಿಯೋಸ್ ಇರ್ತವೆ. ರೈತರ ಯಶೋಗಾಂಧಿಗಳು ಇವತ್ತು ಬದಲಾವಣೆ ಆಗ್ತದೆ ಸರ್, ಒಂದು ಕ್ರಾಂತಿ ರೀತಿಯಲ್ಲಿ ಆಗ್ತಾ ಇದೆ. ನಾನು ಕೂಡ ರೈತನ ಮಗನೇ, ನಾನೇ ಹೊರಗಿನೇನಲ್ಲ, ನಾವು ಕೂಡ ರೈತರ ಮಗಳೇ. ನಾನು ನಮ್ಮೂರೇ ಕೂತ್ಕೊಂಡು ಏನಾಗ್ತಿತ್ತು ನಾಳೆ ಬೆಳೆಸಿ ಸರಿ ಸರ್.